ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಿಮಗೆಲ್ಲರಿಗೂ ಶುಭ ಮುಂಜಾನೆ. ಈ ಹೊಸ ದಿನಕ್ಕಾಗಿ ದೇವರಿಗೆ ಸ್ತುತಿ ಮಾಡೋಣ, ವಂದಿಸೋಣ, ಮಹಿಮೆ ಪಡಿಸೋಣ. ಈ ದಿನ ದೇವರ ಕರುಣೆಯ ದಿನ, ಈ ದಿನ ದೇವರ ಅನುಗ್ರಹ ಆಶೀರ್ವಾದಗಳ ದಿನ. ಈ ದಿನವನ್ನು ಕೊಟ್ಟಂಥ ದಯಾಮಯನಿಗೆ ಸ್ತುತಿ ಸ್ತೋತ್ರ ವಂದನೆಯನ್ನು ಸಲ್ಲಿಸುತ್ತಾ ಅವರ ವಾಕ್ಯವನ್ನು ಆಲಿಸುವುದರ ಮೂಲಕ ಅವರ ಆಶೀರ್ವಾದಗಳನ್ನು ನಾವೀಗ ಕೇಳುವವರಾಗೋಣ. ಇಂದಿನ ಸಂದೇಶ ಕೀರ್ತನೆಗಳಿಂದ, ಕೀರ್ತನೆ 110:2. ಸಿಯೋನಿನ ಹೊರಗೂ ವಿಸ್ತರಿಸುವನು ಪ್ರಭು, ನಿನ್ನ ರಾಜ್ಯ ದಾಳಿಕೆಯನು. ನಿನ್ನ ವೈರಿ ವಿರೋಧಿಗಳ ನಟ್ಟ ನಡುವೆಯೇ ದೊರೆತನ ಮಾಡುವೆ ನೀನು. ಪ್ರಭುವಿನ ವಾಕ್ಯ. ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಸರ್ವೇಶ್ವರನ ಅಭಯದ ಹಸ್ತ ನಮ್ಮ ಮೇಲೆ ಇರುವುದಾದಲ್ಲಿ ನಮಗೆ ಯಾವುದೂ ಕುಂದು ಕೊರತೆಗಳು ಬಂದಾಗ್ಯೂ ದೇವರು ಸದಾಕಾಲ ನಮ್ಮೊಂದಿಗಿದ್ದು ನಮ್ಮನ್ನು ಮುನ್ನಡೆಸುವವರಾಗಿದ್ದಾರೆ. ನಮ್ಮ ಜೊತೆಯಲ್ಲಿ ಅವರು ಇರುವಾಗ ಕೊರತೆಯೇ ಇಲ್ಲ ಎಂದು ಕೀರ್ತನಕಾರನ ಸಂದೇಶ ನಮಗೂ ಕೂಡ ಅನ್ವಯವಾಗುವಂಥ ಸಂದೇಶವಾಗಿದೆ. ದೇವರೇ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಮುನ್ನಡೆಸುವಾಗ ನಮಗೇನು ಕುಂದು ಕೊರತೆ. ಕೀರ್ತನೆ 45:5. ನಿನ್ನಂಬು ಬಾಣಗಳು ಹರಿತವಾದವು, ರಾಜದ್ರೋಹಿಗಳನ್ನು ಅವು ಇರಿಯುವುವು, ಜನಾಂಗಗಳು ನಿನ್ನ ಪಾದಕ್ಕಿರಗುವುವು. ಪ್ರಭುವನ್ನು ಆಶ್ರಯಿಸುವವನಿಗೆ ಅವನ ವೈರಿಗಳ ಹಗೆಗಳ ಸಮಸ್ಯೆ ಇರುವುದಿಲ್ಲ. ಪ್ರಭುವಿನ ಅಭಯ ಹಸ್ತ ನಮ್ಮ ಮೇಲೆ ಇರೋದಾದರೆ ನಮ್ಮನ್ನು ವಿರೋಧಿಸುವವರು, ನಮಗೆ ಹಗೆಯನ್ನು ತೋರಿಸುವವರು ಯಾರೂ ಕೂಡ ನಮ್ಮ ಮುಂದೆ ನಿಲ್ಲಲಾರರು ಎಂಬ ಸ್ಪಷ್ಟ ಸಂದೇಶ. ಪ್ರಭುವನ್ನು ಆಶ್ರಯಿಸುವವರಿಗೆ ಅವರ ವೈರಿಗಳ ಹಗೆಗಳ ಸಮಸ್ಯೆಯೇ ಇರುವುದಿಲ್ಲ ಎಂದು ಕೀರ್ತನೆ 2:9 ಹೇಳುತ್ತೆ. ನೀ ಬಡಿದು ಹಾಕುವೆ ಕಬ್ಬಿಣದ ಗದೆಯಿಂದವರನು, ನೀ ಒಡೆದು ಹಾಕುವೆ ಮಣ್ಣಿನ ಮಡಕೆಯಂಥವರನು. ನಮಗೆ ವೈರಿಗಳಿದ್ದಾರೆ, ನಮ್ಮನ್ನು ಪ್ರೀತಿಸುವವರೇ ಇಲ್ಲ, ನಮ್ಮನ್ನೆಲ್ಲರೂ ದ್ವೇಷಿಸುವವರೇ ಎಂದು ನಾವು ಯೋಚಿಸುವುದು ಅನೇಕ ಸಲ ಇದೆ. ಆದರೆ ಸರ್ವೇಶ್ವರನನ್ನು ನೀನು ಆಶ್ರಯಿಸಿಕೊಂಡು ಬಾಳೋದಾದರೆ ನಿನ್ನ ವೈರಿಗಳ ಸಮಸ್ಯೆ ನಿನಗಿಲ್ಲ, ನಿನಗೆ ಹಗೆ ಮಾಡುವವರ ಸಮಸ್ಯೆ ನಿನಗಿಲ್ಲ, ನಿನ್ನ ಮೇಲೆ ಹೊಟ್ಟೆ ಕಿಚ್ಚು ಪಡುವವರು, ನಿನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಹೊರಿಸುವವರ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ. ಸರ್ವೇಶ್ವರ ಸ್ವಾಮಿ ನಿನ್ನನ್ನು ಕಾದು ಕಾಪಾಡಿ ಸಂರಕ್ಷಿಸುವರು. ಅವರೇ ನಿನ್ನ ಜೊತೆಯಲ್ಲಿರುವಾಗ ನಿನಗೇನು ಸಮಸ್ಯೆ? ಅದನ್ನೇ ನಾವು ರೋಮನರಿಗೆ ಬರೆದ ಪತ್ರಿಕೆ 8:31 ಓದ್ತೀವಿ. ದೇವರೇ ನಮ್ಮ ಪರವಾಗಿ ಇರುವಾಗ ನಮ್ಮನ್ನು ವಿರೋಧಿಸುವವರು ಯಾರು? ಆ ಸರ್ವೇಶ್ವರನ ಮೊರೆಯನ್ನ ಹೊಕ್ಕಿರುವ ಪ್ರತಿಯೊಬ್ಬರಿಗೂ ಕೂಡ ಆಶ್ರಯ, ಅನುಗ್ರಹ, ವಿಶೇಷ ಆಶೀರ್ವಾದಗಳ ವರಮಳೆ ಸದಾ ಪ್ರಭು ನಮಗೆ ಕರುಣಿಸಿ ಹರಸುವರು. ಇತರರ ದ್ವೇಷ ರೋಷವನ್ನು ನೀನು ಅಂಜಿ ಬಾಳುವ ಅವಶ್ಯಕತೆ ಇಲ್ಲ. ನೀನು ಆ ಸರ್ವೇಶ್ವರನಲ್ಲಿ ವಿಶ್ವಾಸವಿಟ್ಟು ಬಾಳು. ಸರ್ವೇಶ್ವರ ನಿನ್ನನ್ನು ಹರಸುವರು, ಅನುಗ್ರಹಿಸುವರು, ಆಶೀರ್ವದಿಸುವರು. ಈ ಒಂದು ವರದಾನ, ವರಮಳೆಯ ಅನುಗ್ರಹಗಳು ಸದಾ ನಮ್ಮ ಮೇಲೆ ಸುರಿಸಲ್ಪಡಲಿ ಎಂದು ಬೇಡೋಣ. ತಂದೆಯಾದ ದೇವರ ಈಗ ಈ ಮಕ್ಕಳನ್ನು ಹರಸಿ, ಆಶೀರ್ವದಿಸಿ, ಕೃಪೆ ತೋರಿ, ಪಾವನಗೊಳಿಸಿರಿ. ಪ್ರತಿದಿನ ಪ್ರತಿ ಕ್ಷಣ ಇವರನ್ನು ಕಾದು ಕಾಪಾಡಿ ಸಂರಕ್ಷಿಸಿರಿ. ಇಗೋ ಇವರನ್ನು ಎಲ್ಲಾ ಅಪಾಯ ಕೀಡುಗಳಿಂದ ಕಾದು ಕಾಪಾಡಿರಿ. ಸರ್ವಶಕ್ತ ದೇವರಾದ ಪಿತಾ, ಸುತ್ತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.